ಮುಗಿನ ಈ ಸಾಂಗ್ ನ ಯಾರ್ಯಾರ ಚೆನ್ನಾಗಿಲ್ಲ ಅಂಡ್ ಈ ವರ್ಸ್ಟ್ ಸಾಂಗ್ ಇಂದ ಆಲ್ಬಮ್ ಆಫ್ ಯುವರ್ ಅಂತ ಹೇಳ್ತಿದ್ರಲ್ಲ ನಿಮ್ಗೆ ಹೇಳ್ತೀನಿ ಈ ಕ್ಷಣದಲ್ಲಿ ಕ್ರಿಕೆಟ್ ನಿಮ್ಗೆ ಹತ್ರ ಅನಿಸ್ಬೋದು ಚೆನ್ನಾಗಿಲ್ಲ ಅಂತ ಆಬ್ವಿಯಸ್ ಅನ್ಸಿ ಅನ್ಸುತ್ತೆ ಬಟ್ ಈ ಸಾಂಗ್ ಹೋಗ್ತಾ ಹೋಗ್ತಾ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡುತ್ತೆ ಕ್ರೇಜ್ ಅನ್ನ ಗ್ಯಾರಂಟಿ ಕ್ರಿಯೇಟ್ ಮಾಡೇ ಮಾಡುತ್ತೆ ಅವಾಗ ನಿಮ್ಗೆ ಅನ್ಸುತ್ತೆ ಚೆನ್ನಾಗಿದೆ ಅಂತ ಎಸ್ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದು ನನ್ನ ಒಪಿನಿಯನ್ ಸೊ ಇವಾಗ ಹೇಳ್ರಪ್ಪ ಇನ್ನೂ ಯಾರಿಗೆ ಈ ಸಾಂಗ್ ಊರಿಗೊಬ್ಬ ರಾಜ ಸಾಂಗ್ ಇನ್ನೂ ಕೂಡ ಇಷ್ಟ ಆಗಿಲ್ಲ ಅಂತ ಯಾರೇ ಡಿಸ್ಲೈಕ್ ಮಾಡ್ತಾರೆ ಈಗಲೂ ಅವ್ರ ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ಅನ್ನ ಮಾಡಿ. ಸೊ ಈ ಸಾಂಗ್ ಕೆಲವೊಂದಷ್ಟಕ್ಕೆ ಇಷ್ಟ ಆಗಿಲ್ವಲ್ಲ, ಸೊ ಈ ಸಾಂಗ್ ಅವ್ರಿಗೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ನನ್ನ ವೇನಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಹೇಳ್ಬೇಕು ಅಂತಂದ್ರೆ ಊರಿಗೊಬ್ಬ ರಾಜ ಸಾಂಗ್ ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ. ಓಕೆ, ಫಸ್ಟ್ ಟೈಮ್ ಕೇಳಿದಾಗ ಖಂಡಿತವಾಗಿ ಒಬ್ರಿಗೂ ಕೂಡ ಇಷ್ಟ ಆಗಲ್ಲ, ಒಬ್ರಿಗೂ ಇಷ್ಟ ಆಗಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ ನಾನು. ಬಟ್ ಯಾವಾಗ ಅದೇ ಸಾಂಗ್ನ ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ, ಒಂದು ಎರಡು ಮೂರು ಸತಿ ಕೇಳಿ ನೋಡಿ, ಕೇಳಿದ್ಮೇಲೆ ಏನೋ ಒಂಥರ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಆ ಮ್ಯೂಸಿಕ್ಕು, ಲಿರಿಕ್ಸು, ಡ್ಯಾನ್ಸು ಎಲ್ಲನೂ ಕೂಡ ಏನೋ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ ಅಂತ ಅನ್ಸುತ್ತೆ. ನನಗಾಗಿರೋ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೂ ಇದೇ ಥರ ಅನಿಸಿದ್ದು, ಫಸ್ಟ್ ಟೈಮ್ ಕೇಳಿದಾಗ ನನಗೂ ಕೂಡ ಹಂಗೆ ಅನ್ನಿಸ್ತು, ಚೆನ್ನಾಗಿಲ್ಲ ಅಂತ. ಓಕೆ, ಬಟ್ ಯಾವಾಗ ಅದೇ ಸಾಂಗ್ನ ಒಂದು ಎರಡು ಮೂರು ಸತಿ ಪ್ಲೇ ಮಾಡಿ ನೋಡಿದ್ನೋ ಆಗ ಅನಿಸ್ತು ಸಖತ್ತಾಗಿತ್ತಲ್ಲ ಸಾಂಗು, ಮತ್ತು ಇವ್ರು ಯಾಕೆ ಹಿಂಗೆ ಬೇರೆ ಸಾಂಗಿಗೆಲ್ಲ ಕಂಪೇರ್ ಮಾಡಿಕೊಂಡು ನೋಡ್ತಿದ್ದಾರೆ, ಚೆನ್ನಾಗಿಲ್ಲ ಅಂತ ಹೇಳ್ತಾರೆ, ಅವಾಗ ಅನಿಸ್ತಿತ್ತು. ಎಸ್, ಸ್ಟಾರ್ಟಿಂಗ್ ಕೇಳಿದಾಗ ಈ ಸಾಂಗು ಯಾರಿಗೂ ಕೂಡ ಇಷ್ಟ ಆಗಲ್ಲ. ಸೊ ಬಟ್ ಯಾವಾಗ ಅದನ್ನು ಒಂದು ಎರಡು ಮೂರು ಸತಿ ಪ್ಲೇ ಮಾಡಿ ನೋಡ್ತಾರೆ ಅಡಿಕ್ಷನ್ ಆಗೋದಂತ ಗ್ಯಾರಂಟಿ 100%. ಸೊ ಆ ಸಾಂಗ್ನ ರಿಪೀಟ್ ಮಾಡೋದನ್ನು ಕೇಳಿದಾಗ ನನಗೆ ಅನಿಸಿದ್ದು ಲಿರಿಕ್ಸು ಕೂಡ ಸಖತ್ತಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಕೂಡ ಸಖತ್ತಾಗಿದೆ, ಜೊತೆಗೆ ಡ್ಯಾನ್ಸ್ ಸ್ಟೆಪ್ಸ್ ಅಂತೂ ಕೇಳಂಗೆ ಎಲ್ಲ ಸೂಪರ್ ಆಗಿದೆ. ಸೊ ಇದು ನನಗೆ ಅನಿಸಿದ ಒಪಿನಿಯನ್. ಈ ಸಾಂಗು ಇಷ್ಟ ಆಗಿಲ್ಲ ಅಂತ ಅಂದ್ಕೊಂಡು ಕೆಲವೊಂದಷ್ಟು ಜನ ಡಿಸ್ಲೈಕ್ ಮಾಡಿದಾರಲ್ಲ, ಸೊ ಅವ್ರಿಗೆ ಹೇಳ್ತಾರೆ ಅವ್ರು ಯಾಕೆ ಈ ಥರ ಮಾಡಿರ್ಬೋದು ಅಂತ ಹೇಳ್ತೀನಿ. ಒಂದು ರೀಸನ್, ಮ್ಯೂಸಿಕ್ ಚೆನ್ನಾಗಿದೆ, ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಚೆನ್ನಾಗೇ ಇದೆ, ಬಟ್ ಕಂಪ್ಯಾರಿಸನ್ ಮಾಡ್ತಿದ್ದಾರೆ, ಒಂದು ಸಾಂಗ್ನ ಇನ್ನೊಂದು ಸಾಂಗಿಗೆ ಕಂಪ್ಯಾರಿಸನ್ ಮಾಡ್ತಿದ್ದಾರೆ, ಇದು ಮೇನ್ ಪ್ರಾಬ್ಲಮ್. ಓಕೆ, ಈ ಕಂಪ್ಯಾರಿಸನ್ ಮಾಡೋದ್ರಿಂದ ಆ ಒಂದು ಸಾಂಗಿನ ಮ್ಯೂಸಿಕನ್ನು ಕಾಪಿ ಮಾಡಿದ್ದಾರೆ ತಮ್ಮನ್ ಎಸ್ ಅವರು ಅಂತ ಕೆಲವೊಂದಷ್ಟು ಜನ ಅಂದ್ಕೊಂಡು ಈ ಒಂದು ಸಾಂಗ್ನ ಡಿಸ್ಲೈಕ್ ಮಾಡಿರುವಂಥದ್ದು. ಹಂಗಾಗಿ ಈ ಸಾಂಗು ಕೇಳೋದಕ್ಕೆ ಒಂಚೂರು ಚೆನ್ನಾಗಿಲ್ಲ ಅಂತ ಕೆಲವೊಂದಷ್ಟು ಜನ ಡಿಸ್ಲೈಕನ್ನು ಮಾಡಿರುವಂಥದ್ದು. ಸೊ ಇದು ಒಂದು ರೀಸನ್. ಇನ್ನೊಂದು ರೀಸನ್ ಏನು ಗೊತ್ತಾ, ಡ್ಯಾನ್ಸಿಂಗ್, ಡ್ಯಾನ್ಸ್ ಸ್ಟೆಪ್ಸನ್ನು ಹಾಕಿದಾರಲ್ಲ, ಸೊ ಈ ಡ್ಯಾನ್ಸ್ ಸ್ಟೆಪ್ನು ಕೂಡ ಬೇರೆ ಸಾಂಗಿಂದ ಕಾಪಿ ಮಾಡಿದ್ದಾರೆ ಅಂತ ಇನ್ನೊಂದು ರೀಸನ್. ಸೊ ಈ ಎರಡು ರೀಸನ್ಸಿಂದ ನನ್ನ ಪ್ರಕಾರ ಹೇಳೋದಾದರೆ ಡಿಸ್ಲೈಕ್ ಮಾಡೋರೆ ಅಂತ ನನ್ನ ಅನಿಸಿಕೆ. ಅವ್ರಿಗೆ ಯಾಕೆ ಇಷ್ಟ ಆಗಿಲ್ಲ ಅಂದರೆ, ಸೊ ಈ ಎರಡು ರೀಸನ್ಸ್, ಇವೆರಡನ್ನ ಬಿಟ್ಟರೆ ಈ ಸಾಂಗ್ನಲ್ಲಿ ಮೈನಸ್ ಪಾಯಿಂಟ್ ಹುಡ್ಕೋದು ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ. ಲಿರಿಕ್ಸ್ ಒಂದೊಂದು ಚೇಂಜ್ ಮಾಡಬೇಕಿತ್ತು ಅಂತ ಕೆಲವೊಂದಷ್ಟು ಜನಗಳ ಅಭಿಪ್ರಾಯ, ಬಟ್ ನೋಡೋಣ, ಹೋಗ್ತಾ ಹೋಗ್ತಾ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಖರಾಬು ಸಾಂಗು ಕೂಡ ಸ್ಟಾರ್ಟಿಂಗಲ್ಲಿ ಯಾರಿಗೂ ಕೂಡ ಇಷ್ಟ ಆಗಿರಲಿಲ್ಲ, ಬಟ್ ಹೋಗ್ತಾ ಹೋಗ್ತಾ ನೋಡಿ ಯಾವ ಥರ ಟ್ರೆಂಡಿಂಗ್ ಆಯಿತು ಅಂತ. ಈ ಸಾಂಗು ಕೂಡ ಅದೇ ಥರ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ವಿ. ನೋಡೋಣ ಫ್ಯೂಚರಲ್ಲಿ ಹೆಂಗಿರುತ್ತೆ ಏನೋ ಗೊತ್ತಾಗಲ್ವಲ್ಲ, ಅಲ್ಲಿಗಂಟ ವೆಯ್ಟ್ ಮಾಡೋಣ. ಎಸ್, ಅನದರ್ ಸಾಂಗ್ ಪಾಠಶಾಲಾ, ಅದರದ್ದು ಅಪ್ಡೇಟ್ ಬಂದಿರುವಂಥದ್ದು, ಅದರ ವಿಡಿಯೋ ನೆಕ್ಸ್ಟ್ ಮಾಡ್ತೀನಿ, ಅಲ್ಲಿವರೆಗ ವೆಯ್ಟ್ ಮಾಡ್ತಾ ಇರಿ. ಇಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಎಷ್ಟು ಗೊತ್ತಲ್ಲ, ಲೈಕ್ ಮಾಡ್ಬೋದು, ಕಮೆಂಟ್ ಮಾಡ್ಬೋದು, ಡಿಸ್ಲೈಕ್ ಕೂಡ ಮಾಡ್ಕೊಬೋದು, ಆ್ಯಂಡ್ ಈ ಒಂದು ವಿಡಿಯೋನ ಎಲ್ಲ ಕಡೆನೂ ಕೂಡ ಶೇರ್ ಮಾಡಿ. ಇಷ್ಟು ಮಾಡ್ತೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಎಲ್ಲ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೀಪ್ ವಾಚಿಂಗ್ ಪವರ್ ಸ್ಟುಡಿಯೋಸ್ ಕನ್ನಡ ಯೂಟ್ಯೂಬ್ ಚಾನಲ್. ಟೇಕ್ ಕೇರ್, ಬಾಯ್. ಧನ್ಯವಾದಗಳು. ಜೈ ಪವರ್ ಸ್ಟಾರ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಥ್ಯಾಂಕ್ ಯು.